ಕೋಡುಬಳೆ ಅಂದ್ರೆ ಅಡುಕಲೆ. ಚಾಲಕನ ನಿಯಂತ್ರಣ ತಪ್ಪಿ ನಾಲೆಗೆ ಬಿದ್ದ ಕಾರು, ಪ್ರಯಾಣಿಕರು ಗ್ರೇಟ್ ಎಸ್ಕೇಪ್. ಹಳೆ ದ್ವೇಷದಿಂದ ಬೀಗತಿಯ ಚಿನ್ನದ ಸರ ಕದ್ದ ಮಹಿಳೆ. ಮೆಟ್ರೋ ನಿಲ್ದಾಣದ ಬಳಿ ಅನಾಮಿಕ ಮಹಾ ಎಡವಟ್ಟು ಮಾಡಿದ್ದಾನೆ. ಈ ಸುದ್ದಿಗಳನ್ನು ನೋಡೋಣ ಕರ್ನಾಟಕ ನ್ಯೂಸ್ ಟಾಪ್ 9ನಲ್ಲಿ. ಚಾಲಕನ ನಿಯಂತ್ರಣ ತಪ್ಪಿ ಕಾರು ತುಂಗಾ ಕಾಲುವೆಗೆ ಬಿದ್ದಿತ್ತು. ಶಿವಮೊಗ್ಗದ ಪೇಪರ್ ಫ್ಯಾಕ್ಟರಿ ಸಮೀಪದ ಕಲ್ಲೂರು ಬಳಿ ಘಟನೆ ನಡೆದಿದೆ. ಪ್ರಾಣಾಪಾಯದಿಂದ ಕಾರು ಚಾಲಕ ದಾದಾಪೀರ್ ಪಾರಾಗಿದ್ದಾರೆ. ಕಾರು ಕಾಲುವೆಗೆ ಬಿದ್ದ ಪರಿಣಾಮ ಚಾಲಕ Hotel Management with AI. Join IIHM, International Institute of Hotel Management. ದಾದಾಪೀರ್ ಇಜಿ ಮೇಲೆ ಬಂದಿದ್ದಾರೆ. ಕಾರು ಚಾಲಕನಿಗೆ ಗಾಯ ಆಗಿದ್ದು ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಕ್ರೇನ್ ಮೂಲಕ ಕಾರನ್ನು ಹೊರತೆಗೆದ್ರು. ಹಳೆ ದ್ವೇಷದಿಂದ ಮನೆಗೆ ಬಂದಿದ್ದ ಬೀಗತಿ ಚಿನ್ನದ ಸರ ಕಳ್ಳತನ ಮಾಡಿದ ಘಟನೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರದ ಯಲ್ಲೂರು ಗ್ರಾಮದಲ್ಲಿ ನಡೆದಿದೆ. ಬೀಗತಿ ಮುನಿಲಕ್ಷ್ಮಮ್ಮನ ಮನೆಯಲ್ಲಿ ಮೊದಲು ಸುಶೀಲಮ್ಮ ತಿಂಡಿ ತಿಂದಿದ್ಲು. ಬಳಿಕ ಬಾಲಕನ ಜೊತೆ ಸೇರಿ ಬೀಗತಿ ಕತ್ತಿನಲ್ಲಿದ್ದ 45 ಗ್ರಾಂ ಚಿನ್ನದ ಸರ ಎಗರಿಸಿದ್ಲು. ಸುಶೀಲಮ್ಮಳನ್ನ ಬಂಧಿಸಿರುವ ಪೊಲೀಸರು ಸರವನ್ನ ವಶಕ್ಕೆ ಪಡೆದಿದ್ದಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉದ್ಘಾಟನೆಗೂ ಮುನ್ನವೇ ಕೊಪ್ಪಳ ರೈಲು ನಿಲ್ದಾಣ ಸೋರ್ತಾ ಇದೆ. ಇವತ್ತು ವರ್ಚುವಲ್ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ನವೀಕೃತ ರೈಲು ನಿಲ್ದಾಣವನ್ನ ಉದ್ಘಾಟಿಸಲಿದ್ದಾರೆ. ಉದ್ಘಾಟನೆ ಕಾರ್ಯಕ್ರಮಕ್ಕಾಗಿ ಹಾಕಿರುವ ವೇದಿಕೆ ನಿರ್ಮಿಸಲಾಗಿತ್ತು. ಆದರೆ ರೈಲು ನಿಲ್ದಾಣದಲ್ಲಿ ಸೋರಿಕೆಯಾಗಿದ್ದರಿಂದ ಸೌಂಡ್ ಬಾಕ್ಸ್ಗಳು ತೊಯ್ದಿವೆ. ರೈಲು ನಿಲ್ದಾಣದ ಕಳಪೆ ಕಾಮಗಾರಿಗೆ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಬೆಂಗಳೂರಿನ ಇಂದಿರಾನಗರ ಮೆಟ್ರೋ ನಿಲ್ದಾಣದ ಹೊರಗೆ ಅನಾಮಿಕನೊಬ್ಬ ಸ್ಪ್ರೇ ಮಾಡಿ ಓಡಿ ಹೋದ ಘಟನೆ ನಡೆದಿದೆ. ಏನು ಸ್ಪ್ರೇ ಮಾಡ್ದ, ಯಾಕೆ ಮಾಡ್ದ ಅಂತ ಜನ ಗಾಬರಿಗೊಂಡಿದ್ರು. ಸಂಜೆ 7:30ಕ್ಕೆ ಮೆಟ್ರೋ ನಿಲ್ದಾಣ ಬಳಿ ಸ್ಪ್ರೇ ಮಾಡಿದ್ರಿಂದಾಗಿ ಪ್ರಯಾಣಿಕರು ಮೂಗು ಮುಚ್ಕೊಂಡು ಓಡಿದ್ದಾರೆ. ಸೆಕ್ಯೂರಿಟಿಗಳು ಅನಾಮಿಕನನ್ನ ಹುಡುಕ್ತಿದ್ದಾರೆ. ಜಾನಪದ ವಿವಿ ಸಿಬ್ಬಂದಿ ಸಂಬಳಕ್ಕಾಗಿ ಗೋಗರೆಯುವ ಸ್ಥಿತಿ ನಿರ್ಮಾಣ ಆಗಿದೆ. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ಬಳಿಯ ಗೋಟಗೋಡಿಯಲ್ಲಿರುವಂತಹ ಜಾನಪದ ವಿಶ್ವವಿದ್ಯಾಲಯದ ಸಿಬ್ಬಂದಿಗೆ 2 ತಿಂಗಳ ಹಿಂದೆ ಅನುದಾನ ಬಂದಿದ್ರು, ಇನ್ನೂ ವೇತನ ನೀಡಿಲ್ಲ. 10 ತಿಂಗಳಿಂದ ಸಿಬ್ಬಂದಿಗೆ ವೇತನ ನೀಡದೆ ಸತಾಯಿಸಲಾಗ್ತಾ ಇದೆ. ಕ್ರಮ ಕೈಗೊಳ್ಳದೆ ಕುಲಪತಿ ಮತ್ತು ಕುಲಸಚಿವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಆರೋಪಿಸಿ 1 ವಾರದಿಂದ ನೌಕರರು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಸಂಬಳ ಕೇಳಿದ್ರೆ ಅನುದಾನ ಕೊರತೆ ನೆಪ ಹೇಳ್ತಿದ್ದಾರೆ ಅಂತ ಕಿಡಿಕಾರ್ತಿದ್ದಾರೆ. ಕೋಡುಬಳೆ ಅಂದ್ರೆ ಅಡುಕಲೆ.